ಓಹೋ, ಸರಿಯಾದ ಸಮಯಕ್ಕೆ ಆ ವಿಶ್ವನಾಥ್ ಇಚ್ಚಕಡೆಗೆ ಬರುತ್ತಿದ್ದಾನೆ. ಬರಲಿ ಬರಲಿ. ಪ್ರೇಮ ವಿಲಾಸದಲ್ಲಿ ಮುಳುಗಿದ್ದ ನಮ್ಮ ಭಾವಚಿತ್ರವನ್ನು ತೆಗೆದುಕೊಂಡು ನಮ್ಮನ್ನು ಬುಗುಲೆಗ್ಬಿಸಿದ್ದಾನೆ. ಇವನ್ನು ಮಾತ್ರ ನಾನು ಸುಮ್ಮನೆ ಬಿಡಬಾರ್ದು. ಹೇಗಾದ್ರೂ ಮಾಡಿ ಇವನನ್ನು ನನ್ನ ಪ್ರೀತಿಯ ಬೆಲೆಯಲ್ಲಿ ಹಾಕಿಕೊಳ್ಳಲೇಬೇಕು. ಅಯ್ಯೋ ಅಮ್ಮ, ಕಾಪಾಡಿ. ಯಾರಮ್ಮ ನೀನು? ಏನಿದೆ ನಿನ್ನ ಭಯದ ಕೂಗು? ಯಾರಿಂದ ನಿನಗೆ ಈ ಆಪತ್ತು ಬಂದೊದಗಿದೆ? ಬೇಗ ಹೇಳಮ್ಮ, ಚಾಂಡಲನ್ನು ಒತ್ತು ತಂದು ನಿನ್ನ ಪಾದಕ್ಕೆ ಅರ್ಪಿಸುವೆ. ನೀವೇನಂದ್ರೂ ಸರಿ, ನನ್ನನ್ನು ಮಾತ್ರ ನೀವು ರಕ್ಷಣೆ ಮಾಡಲೇಬೇಕು. ಓಹೋ, ನೀನಾ ಕೆಟ್ಟ ಧರ್ಮೇಂದ್ರನ ಮಗಳು ಬಜಾರಿ? ಹೌದು ನಾನೇ. ನೋಡಿ, ನಿಮ್ಗೆ ಕೈ ಮುಗಿದು ಬೇಡಿಕೊಳ್ತೇನೆ. ನೀವು ಏನಂದ್ರೂ ಸರಿ, ನನ್ನ ಶೀಲ ಮಾನ ಪ್ರಾಣವನ್ನು ಕಾಪಾಡಬೇಕು. ನೀವು ನನ್ನ ಕೈ ಬಿಟ್ರೆ ನಾನು ಬದುಕೋದಿಲ್ಲ. ಒಂದು ಹೆಣ್ಣು ಇಷ್ಟೊಂದು ಪರಿಪರಿಯಾಗಿ ಬೇಡ್ಕೊಂಡ್ರು ನಿಮ್ಗೆ ಕರುಣೆ ಕಣಿಕರ ಅನ್ನೋದೇ ಇಲ್ವಾ? ಕರುಣೆ? ನಿನ್ನಂತ ಕಪಟ ಶ್ರೀಮಂತ ಹುಡುಗಿಯರನ್ನು ನೋಡಿದರೆ ಕನಿಕರ ಬರುವುದಿಲ್ಲ ರಾಜಶ್ರೀ, ಆಕ್ರೋಶ ಬರುತ್ತಿದೆ. ಯಾಕೆ? ಯಾಕೆಂದರೆ ಅವರ ಮನಸ್ಸೆಂಬ ಸರ್ಪ ಯಾವ ಹುತ್ತಿನಲ್ಲಿ ಸೇರಿ ಯಾವ ಹೊರಬಂದು ಯಾರನ್ನೇ ಕಚ್ಚುತ್ತದೋ ಎಂಬ ಅನುಮಾನಕ್ಕೆ. ನೋಡಿ, ಶ್ರೀಮಂತ ಹೆಣ್ಣಿಂದ ಮಾತ್ರಕ್ಕೆ ನೀವು ಮಾತ್ರ ನನ್ನ ಬಗ್ಗೆ ತಪ್ಪು ತಿಳಿದುಕೊಳ್ಬೇಡಿ. ನೀವು ಇವತ್ತು ನನಗೆ ರಕ್ಷಣೆ ಮಾಡದೆ ಹೋದ್ರೆ ನಾನು ಇದ್ದು ಸತ್ತಂತೆ. ನಾನು ಮಾತ್ರ ಬದುಕುವುದೇ ಇಲ್ಲ. ರಾಜಶ್ರೀ, ನಿನಗೆ ಸಾವಿನ ಎದರಿಕೆ? ಹುಟ್ಟು ಸಾವನ್ನೇ ಗೆದ್ದಿರುವ ನಿಮ್ಮಪ್ಪನಿದ್ದನಲ್ಲ ನಿನ್ನ ರಕ್ಷಣೆಗೆ. ಹಣದ ಮದದಿಂದ ಸೊಕ್ಕಿನಿಂದ ಸಿಕ್ಕವರನ್ನು ಎಡೆಬಿಚ್ಚಿ ಕಚ್ಚುತ್ತೇನೆಂದು ಸೊಕ್ಕಿನಿಂದ ಶಿಖರವನ್ನು ಏರಿ ಕುಳಿತಿರುವನಲ್ಲ, ಅದಕ್ಕಾಗಿ ನಿನಗೆ ಪಾಪ ಬಂದೊದಗಿದೆ. ಆ ಪಾಪಕ್ಕೆ ಯಾರು ಹೊಣೆ? ನಾನಿನ್ನು ಬರುತ್ತೆ. ನಿಂತ್ಕೊಳ್ಳಿ. ನೋಡಿ, ನನ್ನ ಮಾತಿನಿಂದ ನೀವು ಮುಣಿಸ್ಕೊಳ್ಬೇಡಿ. ನೀವು ಈ ಸಮಯದಲ್ಲಿ ಬಿಟ್ಟೋದ್ರೆ ನಾನು ಬದುಕೋದಿಲ್ಲ ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ. ಬೇಕಿದ್ರೆ ನಿಮ್ಮ ನನಗೆ ನೀವು ರಕ್ಷಣೆ ನೀಡಲೇಬೇಕು. ಯಾಕಂದ್ರೆ ಅಲ್ಲಿ ಕಲ್ಲಿರುವ ಕಲ್ಲಿನಿಂದ ನನ್ನ ಕಾಲಿಗೆ ತುಂಬಾನೇ ಪೆಟ್ಟಾಗ್ಬಿಟ್ಟಿದೆ. ಮುಂದೆ ಹೆಜ್ಜೆ ಇಡೋದಕ್ಕೂ ನನಗೆ ಶಕ್ತಿ ಇಲ್ಲದಂತಾಗಿದೆ. ದಯವಿಟ್ಟು ನನ್ನನ್ನು ನನ್ನ ಮನೆಯವರಿಗೆ ಬಿಟ್ಟರೆ ಸಾಕು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸಿರಿ ಸಂಪತ್ತನ್ನು ನಾನು ನಿಮ್ಗೆ ಕೊಡಿಸುತ್ತೇನೆ. ರಾಜಶ್ರೀ, ಆಸ್ತಿ ಎಂಬ ಆಕ್ರೋಶದಿಂದ ಕಥಕಥನೆ ಕುದಿಯುತ್ತಿರುವ ನನ್ನ ಹೃದಯದಲ್ಲಿ ಮತ್ತಷ್ಟು ತುಪ್ಪ ಚೆಲ್ಲಿ ಒತ್ತಿಸಿ ಬಿಟ್ಟು ಯಾರಿ ನಿನ್ನ ಆಸ್ತಿ ಎಂಬ ಬೆಂಕಿಯನ್ನು? ಈಗ ನಿನ್ನ ತಂದೆಗೆ ಏಳು ಕೊಡಿಸುತ್ತಿರುವ ಆ ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಆರುಕು ಚಪ್ಪಲಿಗೆ ಸಮಾನ. ನೋಡಿ ವಿಶ್ವ, ನೀವು ಇನ್ನೊಬ್ಬರ ಆಸ್ತಿಗೆ ಆಸೆ ಪಡುವುದಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ನನಗೆ ಬಂದಿರುವ ಈ ಸಂಕಟದಲ್ಲಿ ನಾನು ಹೀಗೆ ಮಾತನಾಡ್ಬಿಟ್ಟೆ. ದಯವಿಟ್ಟು ಈ ತಪ್ಪನ್ನು ಕ್ಷಮಿಸಿಬಿಡಿ. ನಿನ್ನನ್ನು ಕ್ಷಮಿಸುವ ಸಮಯ ಮುಂದೆ ಬಂದೇ ಬರುತ್ತದೆ. ನಿಲ್ಲಿ ವಿಶ್ವ, ಓರ್ವ ಒಂದು ಹೆಣ್ಣು ಸಂಕಟದಲ್ಲಿದ್ದಾಗ ಅದನ್ನು ನೋಡಿದ್ರೆ ನೋಡಿದ ಹಾಗೆ ಹೋಗ್ತಾ ಇದ್ರಲ್ಲ, ನನ್ನ ಮೇಲಿರುವ ಸೇಡನ್ನು ಆಮೇಲೆ ತೀರಿಸ್ಕೊಳ್ಳಿ. ಆದ್ರೆ ಮೊದಲು ನನಗೆ ರಕ್ಷಣೆ ನೀಡಿ. ಹೌದು, ಹೆಣ್ಣು ಯಾರಾದರೇನಂತೆ, ಒಂದು ಹೆಣ್ಣಿನ ಮಾನ ಕಾಪಾಡುವುದು ನಿಜವಾದ ಗಂಡಸಿನ ಧರ್ಮ. ಏಳು ರಾಜಶ್ರೀ, ನಿನ್ನನ್ನು ಕಾಡಿದ ಆ ಚಾಂಡಲರು ಎಲ್ಲೆಡೆಗೆ ಕುಳಿತಿದ್ದಾರೆಂದು. ಈಗಲೇ ಹೋಗಿ ಆ ನರದಾಮರ ರುಂಡ ಕತ್ತರಿಸಿ ಹಾಕಿ ಬರುತ್ತೇನೆ. ಬಂದ ತಕ್ಷಣವೇ ಅವರು ಎಲ್ಲಿ ತಪ್ಪಿಸ್ಕೊಂಡ್ರು ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಹಾಗಾದರೆ ನೀ ಇಲ್ಲೇ ನಿಂತುಕೊಳ್ಳಿ, ನಾನವರನ್ನು ಹುಡುಕಿಕೊಂಡು ಅವರಿಗೆ ಗುಂಡಿಗೆಯನ್ನು ಸೀಳಿ ಅವರ ಬಿಸಿ ರಕ್ತವನ್ನು ಕುಡಿದು ಬರುತ್ತೇನೆ. ಬೇಡ, ನೀವು ಇಲ್ಲಿ ಯಾರನ್ನ ಅಂತ ಹುಡುಕ್ತೀರಾ? ಅವರು ಯಾರು ಅಂತ ನಿಮ್ಗೆ ಹೇಗ್ ಗೊತ್ತಾಗ್ಬೇಕು? ಅದೆಲ್ಲ ಬೇಕಾಗಿಲ್ಲ. ನನ್ನನ್ನು ಮಾತ್ರ ನನ್ನ ಮನೆಯವ್ರಿಗೆ ಬಿಟ್ರೆ ಸಾಕು. ಹಾಗಾದರೆ ರಾಜಶ್ರೀ, ಕುಳಿತುಕೊಳ್ಳಿ ನನ್ನ ಮುಂಡದ ಮೇಲೆ. ನಿಲ್ಲಿ ವಿಶ್ವನಾಥ್, ನಿಮ್ಮ ಗಂಡದ ಮೇಲೆ ಕುಳಿತುಕೊಳ್ಳುವ ಭಾಗ್ಯ ನನಗಿಲ್ಲ. ಮೇಲಾಗಿ ಶಿವಯೋಗಿ ಆ ಸಾರ್ವಭೌಮರ ಸ್ನಾನ ನೀರಿನಿಂದ ಎಲ್ಲಮ್ಮನ ಕುಷ್ಠರೋಗ ಮಾಯವಾದಂತೆ ಈ ನಿಮ್ಮ ಕೈ ಸ್ಪರ್ಶದಿಂದ ನನ್ನ ಗಾಯವೆಲ್ಲ ಮಾಯಾಗಿ ಹೋಗಿತು. ರಾಜಶ್ರೀ, ಏನು ಹೇಳುತ್ತಿರುವೆ ನೀನು? ಹೌದು, ನಿಮ್ಮಂತ
ಒಳ್ಳೆ ಗುಣವಂತರು ನೋಡಿ ನಮ್ಮಂತ ಬಡವರು ಈ ಸಮಾಜದಲ್ಲಿ ತಲೆ ಭಾಗಿಸಲೇಬೇಕು. ಬಡವರು ಶ್ರೀಮಂತರು ಎಂಬ ಭೇದವನ್ನು ನಾವು ಬಿಟ್ಕೊಳ್ಳಬಾರದು. ನಾವು ಕೂಡ ಈ ಸಮಾಜದಲ್ಲಿ ಬಡವರಾಗಿ ಬಾಳಬೇಕು. ನಾನು ಕೂಡ ನಿಮ್ಮ ಮಾತಿನಂತೆ ಬಡವಳಾಗಿ ಇರುತ್ತೇನೆ. ಮೇಲಾಗಿ ನಿಮ್ಮಂತ ಒಳ್ಳೆ ಗುಣತನಕ್ಕೆ ನಾನು ತಲೆ ಭಾಗಿಸುತ್ತೇನೆ. ರಾಜಶ್ರೀ, ನನ್ನ ಬಗ್ಗೆ ಇಷ್ಟೊಂದು ಬಣ್ಣ ಹಚ್ಚಿ ಮಾತಾಡುತ್ತಿರುವುದಲ್ಲ ರಾಜಶ್ರೀ, ಯಾಕೆ? ಹೌದು ವಿಶ್ವನಾಥ್, ಈ ನಿಮ್ಮ ಶೌರ್ಯ ಧೈರ್ಯವನ್ನು ನಾ ತುಂಬಾನೇ ಮೆಚ್ಚಿಕೊಂಡು ಬಿಟ್ಟಿದ್ದೀನಿ. ನಾನು ಎಷ್ಟೇ ಕೂಗಿ ಆಡಿದ್ರು ಇದು ತುಂಬಾನೇ ಕಡಿಮೆ. ನಾನು ನಿಮಗೋಸ್ಕರ ಒಂದು ಹಾಡನ್ನು ಹಾಡಬೇಕಂತ ಮಾಡಿರುವೆ. ಅದು ನಿಮ್ಮ ಇಷ್ಟ, ಹಾಗಾದ್ರೆ ಕೇಳಿ. ಹೇ ಹೇ ರಂಗ
ಕವಳ್ಳಿ ಕಲದ ಚಳ್ಳಿ ಚೈತ್ರದ ಕೋಗಿಲೆ ಕುಣಿವಾಣವಿಲೆ ಚೈತ್ರದ ಕೋಗಿಲೆ ಕುಣಿವಾಣವಿಲೆ ನೀನಲ್ಲ ಶಾವಲಿ ಹಾಡೋಣ ಹಂಸ ಗೀತೆ ಭೈರವಿಯು ನೀನು ದೈರಿ ಗುರಿ ಮಾತನಾಡಿ ಮನಸ್ಸಿಗೆ ಪ್ರೀತಿ ಹೆಚ್ಚು ಹಿಡಿಸಿ ಹೋದಳಲ್ಲ. ದೈತ್ಯ ಗುಣದಲ್ಲಿ ಬೆಳೆದ ಈ ಹೆಣ್ಣು ದೇವಗುಣದಲ್ಲಿ ಮಾತನಾಡಿ ಹೋಗಬೇಕಾದರೆ ಇದರಲ್ಲೇನೂ ಮೋಸವಿರಲೇಬೇಕು. ಓಹೋ, ಎಲ್ಲ ಮಾಟಗಾರ್ತಿ ಎಣ್ಣೆ, ನಿನ್ನ ಮಾತಿನ ವೈರಾಗ್ಯವನ್ನು ತೋರಿಸಿ ನಿಮ್ಮ ಭಾವಚಿತ್ರವನ್ನು ಕದ್ದುಕೊಂಡು ಹೋಗಿರುವೆಯಾ? ನಿರ್ಲಜ್ಜ ಆವಿಗೆ ಹಾಲುಣಿಸಿ ಬೆಳೆಸಿದರೂ ಅದು ತನ್ನ ವಿಷವನ್ನು ಕಕ್ಕದೆ ಬಿಡಲಾರದೆಂಬಂತೆ ಇಂದು ನಿನ್ನ ಪ್ರೀತಿಯ ಮಾತನ್ನು ವೈರಾಗ್ಯವ ತೋರಿಸಿ ನಿನ್ನ ವಿಷವನ್ನು ಕಕ್ಕದೆ ನೀ ಬಿಡಲಾರೆ ಅಂದಾಗ ನಾ ನಿನ್ನ ಗರ್ವ ಮುರಿಯದೆ ಬಿಡಲಾರೆ.